ರಾಣಿ ಅವರೇ ಗಂಟಾ ನಡೆದಿದ್ದು ಸುಳ್ಳು ಅಂತ ಹೇಳೋಕೆ ಪ್ರಯತ್ನ ಪಡ್ತಿದ್ಯಾ ಇದೆಲ್ಲ ಆದ್ಮೇಲೆ ಮಾತಾಡಕ್ಕೆ ಇಲ್ಲಿ ಗಂಟಾ ಬಂದಿದ್ಯಾ ಅಂದ್ರೆ ನಿನ್ ಬಂಟ ಧೈರ್ಯನ ಮೆಚ್ಚಕೋಬೇಕು ಬಿಡು ಈ ರೀತಿ ಪರಿಸ್ಥಿತಿ ಬರುತ್ತೆ ಅಂತ ನನಗೂ ಖಂಡಿತ ಗೊತ್ತಿರಲಿಲ್ಲ ಅಯ್ಯೋ ನೀನ್ ಆಡೋ ಕಣ್ಣ ಮುಚ್ಚಾಲೆ ಆಟ ಯಾರಿಗೂ ಗೊತ್ತಾಗಕ್ಕಿಲ್ಲ ಅಂದ್ಕೊಂಡಿದ್ದ ನೀನ್ ಹಾಕಿದ ಮುಖವಾಡ ಕಳ್ಚೋಗಕ್ಕಿಲ್ಲ ಅನ್ನೋ ಧೈರ್ಯದ ಮ್ಯಾಲಿದ್ದ ನೋಡಿ ರಾಣಿ ಅವರೇ ನಡೆದಿದ್ದೆಲ್ಲ ಮುಚ್ಚಿಡಬೇಕು ಅನ್ನೋ ಉದ್ದೇಶ ನಂದಾಗಿರಲಿಲ್ಲ ಹೌದು ನನಗೆ ಎಂಗೇಜ್ಮೆಂಟ್ ಆಗಿದೆ ಅದು ಸುಳ್ಳಲ್ಲ ಎಂಗೇಜ್ಮೆಂಟ್ ಅಂದ್ರೆ ಅರ್ಥ ಗೊತ್ತೈತೇನಯ್ಯ ನಿಮಗೆ ಅಲ್ಲಿ ಹುಡುಕ ಹುಡುಗಿ ಉಂಗ್ರ ಬದಲಾಯಿಸ್ತಾರಲ್ಲ ಅದರ ಬೆಲೆ ಗೊತ್ತದ ನಿಮಗೆ ಎಂಗೇಜ್ಮೆಂಟ್ ಆದ್ರೆ ಅರ್ಥ ಮದುವೆ ಆದಂಗೇ ಲೆಕ್ಕ ಅದು ನಿನಗೆ ಗೊತ್ತಿದ್ರೆ ಇಲ್ಲಿ ಗಂಟ ಬಂದು ನನ್ನ ಜೊತೆ ಪ್ರೀತಿಯನ್ನ ನಾಟಕ ಮಾಡಿ ಮೋಸ ಮಾಡ್ತಾ ಇರಲಿಲ್ಲ ರಾಣಿ ಅವರೇ ನಿಮ್ಮ ಹತ್ರ ಸತ್ಯ ಮುಚ್ಚಿಟ್ಟಿದ್ದೀನಿ ಆದ್ರೆ ನಾನು ನಿಮಗೆ ಮೋಸ ಮಾಡಿಲ್ಲ ಹೌದು ನಿಧಿ ಬೆರಳಿಗೆ ಉಗ್ಗ ತೊಡ್ತಿದ್ದೀನಿ ಆದ್ರೆ ನಿಮ್ಮ ಮೇಲೆ ಇಟ್ಟಿರೋ ನನ್ನ ಪ್ರೀತಿ ಸುಳ್ಳಲ್ಲ ಸಾಕು ಮುಚ್ಚಯ್ಯ ಬಾಯಿನ ಸತ್ಯ ಗೊತ್ತಾದ್ಮೇಲೂ ಇಷ್ಟೆಲ್ಲಾ ಮಾತಾಡ್ತಾ ಇದ್ದೀಯಲ್ಲ ಹೆಂಗಯ್ಯ ಸಾಧ್ಯ ಎಲ್ಲಾ ಗೊತ್ತಾದ್ಮೇಲೂ ನನ್ನ ಎದ್ರಿಸಕ ಆಗಕ್ಕಿಲ್ಲ ಅಂತ ಮುಖಾನು ತೋರ್ಸಂಗ ಊರ್ ಬಿಟ್ಟು ಹೊಂಟೋಯ್ತಿ ಅನ್ಕೊಂಡಿದ್ದೆ ಆದ್ರೆ ನೀನು ಇಲ್ಲಿ ಗಂಟ ಬಂದಿದ್ದು ಅಲ್ದೆ ಸಮಜಾಯಿಷಿ ಕೊಡಕ್ ನೋಡ್ತಿದ್ಯಾ ಹೋಗ್ಲಿ ನಿನಗೆ ನನಗೆ ಮೋಸ ಮಾಡ್ತೆ ಅನ್ನೋ ಪಾಪ ಪ್ರಜ್ಞೆನೂ ಇಲ್ವೇನಯ್ಯ ರಾಣಿ ಅವರೇ ನನ್ನ ಮಾತನ್ನ ನಂಬಿ ನಿಮಗೆ ಮೋಸ ಮಾಡಬೇಕು ಅನ್ನೋ ಉದ್ದೇಶ ನಂದಾಗಿರಲಿಲ್ಲ ನಿನ್ನೆ ನಿಮ್ಮತ್ರ ಎಲ್ಲ ಸತ್ಯ ಹೇಳಬೇಕು ಅಂತನೇ ಕೆರೆ ಏರಿ ಮೇಲೆ ಕಾರ್ ನಿಲ್ಲಿಸ್ತೆ ನನ್ನ ಜೀವನದಲ್ಲಿ ಆಗಿರೋ ಪ್ರತಿಯೊಂದು ಘಟನೆಯೂ ಇಂಚಿಂಚಾಗಿ ನಾನು ನಿಮ್ಮತ್ರ ಹೇಳ್ಕೊಂಡೆ ಆದರೆ ನನ್ನ ಬ್ಯಾಡ್ ಟೈಮ್ ನೋಡಿ ನಿಮ್ಮ ಮುಖ ಕೊಟ್ಟು ಮಾತಾಡ್ಸಿಲ್ಲ ಅಂದ್ರೆ ನಿಮಗೆ ಕೇಳಿಸಲ್ಲ ಅನ್ನೋ ವಿಷಯನೇ ಮರೆತುಬಿಟ್ಟೆ ತಿರುಗಿ ನೋಡೋಷ್ಟರಲ್ಲಿ ದೂರದಲ್ಲಿ ಹೂ ಬಿಡಿಸ್ತಾ ಇದ್ರೆ ಆ ಬ್ರೇಕ್ ಮೇಲಾಗಿರೋ ಟ್ರ್ಯಾಕ್ಟರ್ ಬಂದು ಎಲ್ಲ ಡಿಸ್ಟರ್ಬ್ ಮಾಡಾಕ್ತು ಸತ್ಯ ನನ್ನ ಎದೆಲೆ ಉಳ್ಕೊಂಡು ಅಂದ್ರೆ ನೀನ್ ಎಲ್ಲ ಹೇಳೋಕೆ ಬಂದಾಗ್ಲೇ ಇದೆಲ್ಲ ಆಗೋಯ್ತು ಅಲ್ವಾ ರಾಣಿಯೇ ರಾಣಿಯೇ ರಾಣಿ